ಹಾಯ್ ಗೈಸ್ ಎಂಚಲಾರು ನೋಡಿ ಇವತ್ತು ಫಸ್ಟ್ ಇಂಟ್ರೊಡಕ್ಷನ್ ನನ್ನ ಹಸ್ಬೆಂಡಿನ ಕೈಯಿಂದಲೇ ಕೊಡಿಸಿದೆ ನಾನು. ಸೊ ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಏನು ವಿಷಯ ಅಂತ ಹೇಳಿದರೆ ರೀಪೋಟಿಂಗ್. ಗಿಡವನ್ನು ಗ್ರೋ ಬ್ಯಾಗಿಂದ ನಾನೊಂದು ಹಳೆಯ ಫ್ರಿಡ್ಜ್ ಸಿಕ್ಕಿದೆ, ಅದಕ್ಕೆ ರೀಪೋರ್ಟ್ ಮಾಡ್ತಾ ಇದ್ದೇನೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದರೆ ಮೇಲಿಂದ ಕೆಳಗೆ ಗಿಡವನ್ನು ತಗೊಂಡೋಗ್ಬೇಕು. ಇದರ ವಿಡಿಯೋ ಎಲ್ಲ ತೆಗೆದು ನನ್ನ ಮಗನಿಗೆ ಇದರ ಕ್ರೆಡಿಟ್ ಎಲ್ಲ ಏನೆಲ್ಲ ಮಾಡಿ ತೆಗೆದಿದ್ದಾನೆ. ನೋಡಿ, ಈ ಥರ ನಾನು ಮೇಲಿಂದ ಕೆಳಗೆ ತಗೊಂಡು ಹೋಗ್ತಾ ಇದ್ದೇನೆ. ಇದಕ್ಕೆ ಹೆಲ್ಪ್, ನನಗೆ ಅವರ ಹೆಲ್ಪ್ ಬೇಕೇ ಬೇಕು, ನನ್ನಿಂದ ಒಬ್ಬಳಿಂದ ಆಗುವಂಥ ಕೆಲಸ ಅಲ್ಲ. ಸೊ ಸಂಡೇ ರಜೆಯಾದ ಕಾರಣ ಇವತ್ತು ವರ್ಕ್ ಮಾಡ್ತಾ ಇದ್ದೇವೆ. ನೋಡಿ, ಈ ಥರ ತಗೊಂಡೋಗಿ ಫ್ರಿಡ್ಜಲ್ಲಿ ಮಣ್ಣೆಲ್ಲ ತುಂಬಿಸಿ ರೆಡಿ ಮಾಡಿ ಇಟ್ಟಾಗಿದೆ. ತರಗೆಲ್ಲ ಉಂಟಲ್ಲ ಅದನ್ನೆಲ್ಲ ಹಾಕಿ, ಮಳೆ ಎಲ್ಲ ಬಂದ ಕಾರಣ ಅದು ಮಣ್ಣಲ್ಲಿ ಸೆಟ್ಟಾಗಿ ನಿಂತಿದೆ. ಚೆನ್ನಾಗಿದೆ, ಮಣ್ಣೆಲ್ಲ ತುಂಬ ಚೆನ್ನಾಗಿದೆ. ಜೈವಿಕ ಗೊಬ್ಬರ ಅದು ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಮಣ್ಣು ಫ್ರಿಡ್ಜಲ್ಲಾದರೆ ತುಂಬ ಮಣ್ಣು ಬೇಕಾಗ್ತದೆ. ಆ್ಯಂಡ್ ಗಿಡ ಎಲ್ಲ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಒಂದು ಗಿಡ ನೆಟ್ಟಿದ್ದೇನೆ, ಒಂದು ಫ್ರಿಡ್ಜಲ್ಲಿ ಒಂದು ಗಿಡ. ಓಕೆ, ಈ ಥರ ನೋಡಿ ಗ್ರೋ ಬ್ಯಾಗನ್ನು ಅದರ ಕವರನ್ನೆಲ್ಲ ಕಟ್ ಮಾಡಿಕೊಂಡು ಅದರ ಮಣ್ಣನ್ನೆಲ್ಲ ಕಂಪ್ಲೀಟ್ ಮಣ್ಣನ್ನು ಅಡಿಯಿಂದಲೇ ತೆಗೆದು ನೆಡುವಂಥದ್ದು. ಅದು ಅವರಿಗೆ ಮಾತ್ರ ಸಾಧ್ಯ, ನನ್ನಿಂದ ಸಾಧ್ಯ ಇಲ್ಲ ಇದೆಲ್ಲ. ನನಗೆ ಇಂಥ ಕೆಲಸ ಎಲ್ಲ ಮಾಡಿಕೊಡೋದೆಲ್ಲ ಅವರು. ನಾನು ಚಿಕ್ಕ ಚಿಕ್ಕ ನೀರು ಬಿಡುವಂಥದ್ದು, ಅದಕ್ಕೆ ಬೇಕಾದ ಫರ್ಟಿಲೈಸರನ್ನು ಹಾಕುವಂಥದ್ದು, ಮತ್ತು ಕ್ಲೀನ್ ಮಾಡುವಂಥದ್ದೆಲ್ಲ ನಾನು ಮಾಡುವಂಥದ್ದು. ಇಂಥ ಕಷ್ಟದ ಕೆಲಸ ಎಲ್ಲ ಅದು ನನಗೆ ಅವರ ಹೆಲ್ಪ್ ಬೇಕಾಗ್ತದೆ. ಸೊ ಸಂಡೇಗೆ ಕಾಯೋದು ನಾನು, ಆಗ ಅವರು ನನಗೆ ಮಾಡಿಕೊಡ್ತಾರೆ. ನೋಡಿ, ಈ ಥರ ನೆಟ್ಟು ಅದರ ಸೈಡಲ್ಲಿದ್ದ ಮಣ್ಣನ್ನೆಲ್ಲ ಅದರ ಬುಡಕ್ಕೆ ಹಾಕಿಕೊಳ್ಬೇಕು. ಬುಡಕ್ಕೆ ಹಾಕಿ ಟೈಟ್ ಮಾಡಿಕೊಳ್ಬೇಕು. ಓಕೆ, ನಂತರ ಚೆನ್ನಾಗಿ ನೀರು ಬಿಡಬೇಕು. ಆಮೇಲೆ ಅದಕ್ಕೆ ರಸಗೊಬ್ಬರ ಎಲ್ಲ ಹಾಕಬೇಕು. ಚೆನ್ನಾಗಿ ಗಿಡಗಳು ಬರ್ತದೆ. ನೋಡಿ, ನಾನು ಇವತ್ತು ನಿಮಗೆ ಈ ರಿಪೋರ್ಟಿಂಗ್ ಮಾಡುವ ವಿಡಿಯೋವನ್ನು ಮಾಡಿ ನಿಮಗೆ ತೋರಿಸಿದ್ದೇನೆ. ಸೊ ಇನ್ನೇನಾದರೂ ನಿಮಗೆ ಇದರ ಬಗ್ಗೆ ಏನಾದರೂ ತಿಳ್ಕೊಳ್ಬೇಕು, ಅದರ ಡೌಟ್ ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಕ್ಲಿಯರ್ ಮಾಡಿಕೊಡುವ. ನನ್ನಿಂದ ಆಗುವಷ್ಟು ನಾನು ನಿಮಗೆ ಕ್ಲಿಯರ್ ಮಾಡಿಕೊಡ್ತೇನೆ. ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೂರು ಗಿಡ ಇವತ್ತು ನೆಟ್ಟಿದ್ದೇವೆ ನಾವು. ಓಕೆ, ಇನ್ನೊಂದು ಫ್ರಿಡ್ಜ್ ಉಂಟು, ಅದು ನೆಕ್ಸ್ಟ್ ಸಂಡೇಗೆ ಇಟ್ಟಿದ್ದೇನೆ. ಅಂದರೆ ತುಂಬ ಕಷ್ಟದ ಕೆಲಸ ಇದು, ತುಂಬ ಮಣ್ಣು ಬೇಕಾಗ್ತದೆ, ಒಂದು ಇಡೀ ದಿವಸದಕ್ಕೇನೇ ಬೇಕಾಗ್ತದೆ. ಅದಕ್ಕೋಸ್ಕರ ಇವತ್ತು ಬಿಟ್ಟು ಇನ್ನು ನೆಕ್ಸ್ಟ್ ಸಂಡೇಗೆ ಇಟ್ಟಿದ್ದೇವೆ.